ಹಲೋ ನಮಸ್ಕಾರ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ನಿನ್ನೆ ವಿಡಿಯೋ ಕಂಟಿನ್ಯೂ ಪಾರ್ಟ್ ಇವತ್ತು ಕೂಡ ಕಂಟಿನ್ಯೂ ಆಗ್ತಾಯಿದೆ. ಇವತ್ತು ಬಂದು ಯಾವ ದೇವಸ್ಥಾನಕ್ಕೆ ಹೋದ್ವಿ ಮತ್ತು ಏನೆಲ್ಲ ಪೂಜೆ ಆಯಿತು ಅನ್ನೋ ವಿಡಿಯೋ ಇವತ್ತಿನ ವಿಡಿಯೋ ಆಗಿರುತ್ತೆ. ಬನ್ನಿ ಶುರು ಮಾಡೋಣ. ಹಾಂ, ಕಾಳಘಟ್ಟ ಮುಂದೆ ಇಲ್ಲೇ ಜಾತಿದು ಏನು ದನಿನ್ ಪರ್ಸೆ ನೋಡ ಇಲ್ಲೆಲ್ಲ ಇರಬೇಕು. ಹಣ್ಣು ಕಾಯಿ ತಗೊಂಡಿರಿ, ಇಲ್ಲೇ ತಗೋಬಿಡಿ. ಅಲ್ಲಿ ದೇವಸ್ಥಾನ ಹತ್ರ ಜಾಸ್ತಿ ಇರುತ್ತೆ. ಅಲ್ಲಿ ಹಣ್ಣು ಮತ್ತೆ ಇವಾಗ ಬಂದು ನಾವು ತಿಂಡಿ ತಿನ್ನೋಣ ಅಂದ್ಬಿಟ್ಟು ಅಲ್ಲೇ ಟೈಮ್ ಕೂಡ ಆಗಿತ್ತು 9:09. ಇಲ್ಲಿ KG ಟೆಂಪಲ್ ಅಂದ್ಬಿಟ್ಟು ಇದು ಪ್ಲೇಸು ನಾವು ಇಳ್ದಿರೋವಂಥದ್ದು. ಅಲ್ಲಿ ತಿಂಡಿ ತಿನ್ನೋಣ ಅಂದ್ಬಿಟ್ಟು ಬಂದ್ವಿ. ಏಕೆಂದರೆ ಬರೀ ಹೊಟ್ಟೆಲಿ ಜರ್ನಿ ಮಾಡೋದು ಅಂದರೆ ತುಂಬ ಹಿಂಸೆ, ವಾಮಿಟ್ ಬಂದಂಗೆ ಆಗುತ್ತೆ, ಕಾರಲ್ಲಿ ಕುತ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇ ತುಂಬ ಹಿಂಸೆ ಮಾಡಿದೆ. ಫಸ್ಟು ತಿಂಡಿ ಕೊಡಿಸ್ಬಿಡಿ, ಲೇಟಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಆಮೇಲೆ ಇಲ್ಲೇ ಬಂದು KG ಟೆಂಪಲ್ ಹತ್ರ ತಿಂಡಿ ತಿಂತಾಯಿದ್ದೀವಿ ಎಲ್ಲರೂ ಕೂಡ. ಇವಾಗ ತಿಂಡಿ ಎಲ್ಲ ತಿಂದ್ಬಿಟ್ಟು ನಾನು ಇಲ್ಲಿ ದೇವಸ್ಥಾನಕ್ಕೆ ಬಂದೆ. ನಾವು KG ಟೆಂಪಲಲ್ಲಿ ನಿಲ್ಲಿಸಿರೋದ್ರಿಂದ KG ಟೆಂಪಲ್ ನಿಯರ್ ಹತ್ರ ಇರೋರಿಗೆ ಗೊತ್ತಿರುತ್ತೆ. ಇದು ಫೇಮಸ್ ದೇವಸ್ಥಾನ, ಕಾಳಘಟ್ಟಮ್ಮನ ದೇವಸ್ಥಾನ ಅಂತ. ನಮ್ಮ ಅಪ್ಪವರು ಕೂಡ ವರ್ಷಕ್ಕೊಂದ್ಸರಿ ಕಂಪಲ್ಸರಿ ಇಲ್ಲಿ ಬಂದು ಪೂಜೆ ಮಾಡಿಸ್ತಾರೆ. ಯಾಕೆ ಅಂದರೆ ಈ ದೇವರು ಏನಾದರೂ ಹಸುಗಳ್ಗೆ, ಪ್ರಾಣಿಗಳ್ಗೆ, ಸಾಕಿರೋಂಥ ಪ್ರಾಣಿಗಳ್ಗೆ ಕಾಯಿಲೆ ಬಂದರೆ ಮತ್ತು ಉಣ್ಣೆ ಅಂತ ಹತ್ತುತ್ತದೆ ನೋಡಿ ಪ್ರಾಣಿಗಳಿಗೆ, ಅತ್ತಿಗೆ ಅರ್ಕೆ ಅಂತ ಮಾಡಿಕೊಂಡ್ರೆ ವಾಸಿ ಆಗುತ್ತೆ ಅಂತ ನಂಬಿಕೆ. ಆ ಒಂದು ಕಾರಣಕ್ಕೆ ಇಲ್ಲಿ ವರ್ಷಕ್ಕೊಂದ್ಸತಿ ಕಂಪಲ್ಸರಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಮನೇಲೂ ಕೂಡ ವರ್ಷಕ್ಕೊಂದ್ಸತಿ ಆರತಿ ಎಲ್ಲ ಪೂಜಿಸಿ ಪೂಜೆ ಮಾಡಿ ಬಲಿ ಕೂಡ ಕೊಡ್ತಾರೆ. ಈ ದೇವ್ರಿಗೆ ಬಲಿ ಕೊಡ್ತಾರೆ. ಇದು ನೋಡಿ ಆಚೆ ಇರೋವಂಥ ಹೊರಾಂಗಣ. ಇದು ಚೆನ್ನಾಗಿದೆ. ನನಗೂ ಕೂಡ ತುಂಬ ದಿನಗಳಿಂದ ಆಸೆ. ಆವಾಗ ನಮ್ಮ ಅಪ್ಪವರೆಲ್ಲ ಬರುವಾಗ ನಾನು ಕೂಡ ಹೋಗಬೇಕು ಅನ್ನೋ ಆಸೆ ಇರ್ತಿತ್ತು, ಆದರೆ ಬರೋಕ್ಕೆ ಆಗಿರಲಿಲ್ಲ. ನೋಡಿ ಇವತ್ತು ಹಾಗಳಿಗೆ ನನಗೆ ಕೂಡಿ ಬಂತು. ನೋಡಿ ಅದೇ ಅದೃಷ್ಟ ಅನ್ನೋದು. ನಮಗೆ ಹೊಲಿಬೇಕು ಅಂದರೆ ಯಾವತ್ತಿದ್ರೂ ಒಂದಿನ ಹೊಲಿದೇ ಹೊಲುತ್ತೆ. ಅದಕ್ಕೂ ಟೈಮ್ ಕೂಡಿ ಬರಬೇಕು ಅಂತಾರಲ್ಲ, ಹಾಗೆ ಇವತ್ತು ನನಗೆ ಒಂಥರ ಖುಷಿ ಆಯಿತು. ತುಂಬ ದಿನಗಳ ಆಸೆ ಇವತ್ತು ಈಡೇರ್ತಾ ಇತ್ತಲ್ಲ ಅನ್ನೋದು ಖುಷಿ ಕೂಡ ಆಯಿತು. ಅಲ್ಲಿ ಅರೆ ಬಡಿತಿದ್ದಂಗೆ ನಾನು ಅಲ್ಲಿ ತಿಂಡಿ ತಿನ್ನುವಾಗಲೇ ಹೋಗಬೇಕು, ಇಲ್ಲೇ ಬಂದಿದ್ದೀವಿ, ಒಂದು ದರ್ಶನ ಮಾಡ್ಕೊಂಬರ್ಬೇಕು ಅನ್ನೋ ಒಂಥರ ಮನಸ್ಸಿಗೆ ಒಂಥರ ಆಗ್ತಾಯಿತ್ತು. ಅದರಿಂದ ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು ಬಂದೆ. ನಾನು ಕೂಡ ಒಳ್ಳೆಯ ಸ್ಪೆಷಲ್ ಪೂಜೆ ಹುಣ್ಣಿಮೆ ದಿನ ದೇವತೆ ದರ್ಶನ ಮಾಡಿದೆ. ತುಂಬ ಖುಷಿ ಆಯಿತು ಮನಸ್ಸಿಗೆ ಕೂಡ. ಇಲ್ಲಿ ಬಂದು ಬೋರ್ಡಲ್ಲಿ ಕಾಳಿಕಾಮ್ಮ ಅಂತ ಬರೆದಿದ್ದಾರೆ. ಹಳ್ಳಿ ಸೈಡು ಹಳ್ಳಿ ಭಾಷೆ ಮಾತಾಡುವಾಗ ಕಾಳಘಟ್ಟಮ್ಮ ಅಂತ ಕರೀತಾರೆ. ನಾನು ಕೂಡ ಹಾಗೆ ಹೇಳ್ತಾ ಇದ್ದೀನಿ. ಕಾಳಿ ದೇವರು ಅಂತ ನನಗೆ ಅನ್ನಿಸ್ತೈತೆ. ದೇವಸ್ಥಾನದ ಆಪೋಸಿಟ್ಟು ಇನ್ನೊಂದು ದೇವಸ್ಥಾನ ಕೂಡ ಇದೆ, ಪ್ರಮತೇಶ್ವರ ದೇವಸ್ಥಾನ. ಇದು ದೇವರು ಗಂಡ ದೇವರು, ಹೆಣ್ಣು ದೇವ್ರ ಎದುರುಗಡೆ ಗಂಡ ದೇವರು. ಆ ಸ್ಟೋರಿ ಎಲ್ಲ ನನಗೂ ಕೂಡ ಅಷ್ಟು ಕ್ಲಿಯರ್ ಇಲ್ಲ. ಅಷ್ಟೊತ್ತಿಗೆ ನಮ್ಮ ಭಾವನ ಮಗ ಕೂಡ ಬಂದ. ಇಬ್ಬರು ಕೂಡ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಮತ್ತು ಮಂಗಳಾರತಿ ಕೂಡ ತಗೊಂಡು ಆಮೇಲೆ ಬಂದ್ವಿ ನಾವು. ತುರುವೇಕೆರೆ ಇರಬೇಕು.
ತುಂಬ ದೊಡ್ಡದೈತಲ್ಲ ಕೆರೆ. ಮುಂದೆ ಪಾಸ್ ಆಗ್ತದಲ್ಲ ಏನು ಚೆನ್ನಾಗಾಯ್ತಾ? ಬಾಣ ಬಾಣ ಅಲ್ಲ ಬ್ಯಾಲೆನ್ಸ್ ತಪ್ಪು ಹೋಗ್ಬಿಟ್ಟೈತೆ ಹಿಂಗೆ. ಅಲ್ಲಿ ಆಕ್ಸಿಡೆಂಟ್ ಪ್ಲೇಸ್ ನೋಡಿದ್ರಲ್ಲ, ಅಲ್ಲಿ ಮುಂದೆ ಹೋಗ್ತಾ ಇರೋಂಥ ಲಾರಿಗೆ ಹಿಂದೆ ಒಂದು ಲಾರಿ ಬಂದು ಡಿಕ್ಕಿ ಹಿಡಿದು ಬ್ಯಾಲೆನ್ಸ್ ತಪ್ಪಿ ಹೋಗಿ ಬಿದ್ದಿರೋ ಅಂಥದ್ದು. ಸದ್ಯಕ್ಕೆ ಯಾರಿಗೂ ಏನೂ ಆಗಿಲ್ಲ. ಸಂತೆ ಐತೈತೆ ನೋಡಿಲ್ಲ, ದನಿನ ಸಂತೆ. ಇವಾಗ ನಾವು ಹೋಗ್ತಾ ಇರೋಂಥ ದೇವಸ್ಥಾನ ಬಂದು ಆದಿಚುಂಚನಗಿರಿ ಶ್ರೀ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇರೋಂಥದ್ದು. ನೋಡಿ ದೂರದಿಂದ ಚುಂಚನಗಿರಿ ಬೆಟ್ಟದ ವ್ಯೂ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದು. ನಿಯರ್ ಸ್ವಲ್ಪ ದೂರ ಇದ್ದೀವಿ, ಅಲ್ಲಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬೆಟ್ಟ. ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ನೋಡಿ ಇದೇ ನೀರು ಹೇಳಿದ ಅಂಕಲ್. ಬೋಟಿಂಗ್ ಆಯ್ತಾ? ಇದೇ ಹೇಳಿದ ಬೋಟಿಂಗ್ ಅಲ್ಲ, ಬೋಟಿಂಗ್ ಅಮ್ಮ. ಹೌದಾ? ನಾವು ಹೋಗಿದ್ದಾರೆ ಜನನು ಹೋಗೋರು ಅಲ್ಲಿಗೆ. ಜನನೇ ಹತ್ತುತ್ತಾರೆ ಅಲ್ಲಿ. ಭಾನುವಾರ ಇವತ್ತು ಜನನೂ ಇರ್ತಾರೆ. ಹೌದಾ? ಸಣ್ಣಕ್ಕಿದ್ದೆ ಹೋದ. ಇವಾಗ ಹೋದ್ರೆ ತಡ್ಕೊಂಡ್ಬಿಡ್ತೀನಿ. ಈ ಬಿಸಿಲು ತಪ್ಪಲ್ಲ ಅವಾಗ ಗುಡ್ಗಟ್ಟ ಅಲ್ವಾ. ನೋಡಿ ಇವಾಗ ಆದಿಚುಂಚನಗಿರಿ ಬೆಟ್ಟ ಕೂಡ ಹತ್ತಿದಾಯಿತು. ಪೂಜೆಗೆ ಅಂದ್ಬಿಟ್ಟು ಇವಾಗ ಒಳಗಡೆ ಬಿಟ್ಟಿದ್ದಾರೆ. ಪೂಜೆಗೆ ಗಾಡಿಗಳು ಮಾತ್ರ ಒಳಗಡೆ 300 ರೂಪೀಸ್ ಟಿಕೆಟ್ ತೊಗೋಬೇಕು. ಆಲ್ಮೋಸ್ಟ್ 11 o'clock ಆಗೋಗಿತ್ತು. 10:30 11 o'clock ನಿಯರು. ತುಂಬ ಬಿಸಿಲು ಆಲ್ರೆಡಿ. ಮತ್ತು ತುಂಬ ಜನ, ಎಷ್ಟು ಜನ ಅಂದರೆ ತೋರಿಸ್ತೀನಿ ನೋಡಿ, ಅಷ್ಟು ಜನ ಇದ್ದಾರೆ. ಯಾವತ್ತೂ ಕೂಡ ಇಷ್ಟು ಜನ ನೋಡಿರಲಿಲ್ಲ ನಾನು ಇಲ್ಲಿ ಆದಿಚುಂಚನಗಿರಿಲಿ. ಅಷ್ಟು ಜನ, ವಿಪರೀತ ಜನ ಇದ್ದಾರೆ. ಅಷ್ಟೇ ಬಿಸಿಲು ಕೂಡ ಇದೆ. ಮತ್ತು ಇವತ್ತು ಹುಣ್ಣಿಮೆ ಬೇರೆ, ಅದಕ್ಕೂ ಏನೋ ಅಷ್ಟು ಜನ ಕೂಡ ಇದ್ದರು. ನಿಮ್ಗೊಂದು ಬಟ್ಟೆ ತೆಗೆಸ್ಬಿಟ್ಟು ನಡೀರಿ, ಅವ್ನು ಕರ್ಕೊಂಡು ಹೋಗ್ತಾನಲ್ಲ ಅಲ್ಲಿ. ಪೂಜಾರರು ಬೇರೆ ಗಾಡಿಗೆ ಪೂಜೆ ಮಾಡ್ತಾಯಿದ್ರು. ಅದರಿಂದ ನಾವು ಸ್ವಲ್ಪ ಅಲ್ಲಿ ನೆರಳಲ್ಲಿ ಕುತ್ಕೊಂಡಿದ್ದೀವಿ. ಇವಾಗ ಪೂಜೆ ಮಾಡೋಕ್ಕೆ ಕೂಡ ಪೂಜೆಗೆ ಎಲ್ಲರೂ ಕೂಡ ಎದ್ದು ಹೋಗ್ತಾ ಇದ್ದೀವಿ. ಇಲ್ಲ ಇಲ್ಲೇ ಕಿತ್ಕೊಂಡು ಅಲ್ಲಿ ಮಮ್ಮಿ ಕರಿತೈತೆ. ಅಲ್ಲೂ ಆ ಕಡೆ ಐತೆ.
ಹಾಂ ಇದು ರೂಫ್ ಟಾಪು ಗಾಡಿ ಅದೇ 15,80,000. ಇದು ಸೀಟು 5 ಸೀಟ್ ಇರಬೇಕು. ಈ ಸೀಟ ಒಟ್ಟಿನಲ್ಲಿ ಅವಳಿಗೆ ಇಷ್ಟ ಆಗುತ್ತೆ. ನಿಮಗೆ 7 ಸೀಟ್ ಬೇಕಾ? ನೀನು ಹಂಗೆ ಅಂತಿದ್ದಲ್ಲ ಅದಕ್ಕೆ ಹೇಳಿದ್ದ. ಮಾಡಿಫಿಕೇಶನ್ ಮಾಡ್ಕೋಬೇಕಲ್ಲ, ಅದಕ್ಕೆ 5 ಸೀಟ್ ಅಂತ. ಇವಾಗ ಕಾಡಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ. ಆಮೇಲೆ ನೋಡಿರಿ ನಡೀರಿ, ಇವಾಗ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬೇಕು. ಚೇಂಜ್ ನೋಡಿ, ಇಲ್ಲಿ ಪೂಜೆ ಕೂಡ ಮಾಡ್ತಾಯಿದ್ರೆ. ಇದು ಇಲ್ಲಿಂದ ಬೆಟ್ಟ ಹತ್ತಿ ಬರೋ ಅಂಥದ್ದು. ದೇವಸ್ಥಾನಕ್ಕೆ ಹೋಗ್ದವರೆಲ್ಲ ಅಲ್ಲಿ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ ಎಲ್ರೂ. ನೋಡಿ ಯಾವ ರೀತಿ ಜನ ಇದೆ ಅನ್ನೋದು. ಅಷ್ಟು ಜನ ಇದೆ ರೀ. ಯಾವತ್ತು ನಾವು ಹುಣ್ಣಿಮೆ ಅಮಾವಾಸ್ಯೆ ಯಾವತ್ತು ಬಂದಿಲ್ಲ. ವೀಕೆಂಡಲ್ಲೂ ಬಂದಿಲ್ಲ. ನಾವು ಅಂದ್ಕೊಂಡ್ವಿ ಹುಣ್ಣಿಮೆ ಮತ್ತು ವೀಕೆಂಡು ಇರೋದ್ರಿಂದ ಇಷ್ಟು ಜನ ಇದ್ದಾರೆ ಅಂತ. ಅಷ್ಟು ಜನ ತಿರುಪತಿಲೂ ಕೂಡ ಇರಲ್ವೇನೋ ಜನ, ಅಷ್ಟು ಜನ ಇದ್ದಾರೆ. ಅಷ್ಟು ರಶ್ಶು ಕೂಡ ಇತ್ತು. ಇವತ್ತು ಮೋಡ ಅಷ್ಟು ಬಿಸಿಲಿಲ್ಲ, ಮೋಡದ ಥರ. ಕ್ಯಾಪು ನೀರು ಬೇಕಾ? ಕೊಡಮ್ಮ ನೀರು. ಕಾಯಿ ಇಲ್ಲೇ ಹೊಡೆದು ಕೊಡಮ್ಮ ಕಾಯಿ ಒಂದು. ಇಲ್ಲ ಅಮ್ಮ ಬನ್ರಿ ಇಲ್ರಿ ಅಲ್ಲಿ ಕೊಡ್ರಿ.
ಇಲ್ಲಿ ಬನ್ನಿ, ಕಾಲು ಸುಡ್ತಾರೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಜನ ಅನ್ನೋದು. ಇನ್ನೂ ಬರ್ತಾನೆ ಇದ್ದಾರೆ. ಕ್ಯೂಲಿ ಹೋಗಬೇಕು. ಮತ್ತು ಮುಂದೆ ಎಷ್ಟು ಕ್ಯೂ ಇದೆಯೋ ಗೊತ್ತಿಲ್ಲ ನಮಗೂ. ಹಿಂದೆನೇ ಎಷ್ಟು ಕ್ಯೂ ಇದೆ, ಎಷ್ಟು ಜನ ಇದ್ದಾರೆ. ಮತ್ತು ಇಲ್ಲಿ ಹಸ್ಬೆಂಡ್ ಕೂಡ ಭಿಕ್ಷೆ ಬೇಡ್ತಾ ಇದ್ದಾರೆ. ಏನಾಯಿತು ಭಿಕ್ಷೆ ಬೇಡೋಂಥದ್ದು, ಎಂತಿಗೆ ಭಿಕ್ಷೆ ಬೇಡ್ತಾ ಇದ್ದಾರೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದಂತೂ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರೋ ಅಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಕಂಟಿನ್ಯೂ ಪಾರ್ಟು ನಾಳೆ ಬರುತ್ತೆ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್ ಬಾಯ್ ಸ್ನೇಹಿತರೆ.